हमारा मुद्दा क्या भी नहीं है, जो उस दिन जुम्मे की रात जब ये कॉस्मस स्पोर्ट्स सेंटर का कबड्डी टूर्नामेंट था, वहाँ पे हम भी हाजिर थे और गेस्ट प्लेयर के हिसाब से हम भी वहाँ पे खिलाड़ी खेले खेले भी गए वहाँ पे मैदान में, पूरे हमारे पुराने प्लेयर वहाँ पे हम लोग खेलने के बाद। एक्चुअल उसी रात में मेरे को गोकर्ण में कबड्डी टूर्नामेंट का गेस्ट था, मैं गंगावाड़ी के गाँव है वहाँ पे, मेरे को वहाँ पे जाना था। मैं घर में जाके नहा धो के फ्रेश होके वहाँ जाने की तैयारी थी मेरी, मैं वहाँ पे गुजर रहा था रात को 1 बजे तकरीबन, वो हमारे सिटी लाइट होटल के पास से मैं डीजल डालने के लिए जा रहा था, मेरे को गोकरण जाने की तैयारी में। हम लोग 4-5 दोस्त लोग थे, वहाँ जाते जाते हमारे एक साथी ने देखा वो बोर्ड को हिला रहा है, लिखे वो कट्टे का बोर्ड जो मरविन कट्टे बोल करना में लिखे है, वो बोर्ड को हिला रहा है। हम लोग ताजुब हो गए एकदम। बाद में हम लोग गाड़ी रोके तो देखे तो एक बंदा नीचे उतर रहा है, हिला के हिला हाथ में पकड़ने वाला था। बाद में हम लोग जाके उसको बाकायदा दिखाया, हम लोग ये लड़का था, इसका फोटो भी है, यही फोटो है, ये लड़का था, उसकी बुलेट गाड़ी थी और ये थे। बहरहाल मैं इमीडिएटली वहाँ गाड़ी पे पुलिस थी, पुलिस वालों को बुलाया, वो हमारी जो आवाज़ ऊपर आई, बाद में पुलिस वाले अंदर से बाहर आ गए। बाद में बोला आप लोग क्या कर रहे हैं इधर, आपके सामने ऐसा हो रहा है, वो लोग सब नींद में थे। बहरहाल आ गए, बाद में मैं टाउन पुलिस थाने में हमारे भरत PSI को फ़ोन किया, बाद में इमीडिएट मेरे को बोला 2 मिनट में वेट करो, आप ठहरो उधर, हम आदमी को भेजते। बहरहाल वो जीप गाड़ी भी आ गई वहाँ पे, बाइक में पुलिस भी आ गया, उसको लेके थाने में लेके गए। उसके बाद में हम समझा पुलिस वाले अच्छा एक्शन। बाद में दूसरे दिन हम लोग आसर में हमारे गांव के सदर चंद्र सिटी हमारे परवेश SM परवेश गोड़ान परवेश साहब, रकीब साहब हमारे तंजीम के म्यूनसिपलिटी के सदर कासिम परवेश साहब, पूरा हमारी टीम हम लोग 10-12 आदमी CPI के साथ पास में गया सर को बात करने में, ऐसा ऐसा क्या हमने नहीं, वो सब पूरा काम आप रहे हुआ अच्छा हो गया, ऐसा हुआ वैसा हुआ, सब खुश हो गए। हम लोग केस भी हो गया, FIR भी हो गया, बोले हमने तहसीलदार को सुना। बाद में मालूम हो गया इतना बड़ा मामला था और हमने बोला पुलिस को ये आदमी कहाँ से आया, इसको कौन कौन इसके पीछे है, उसको जानकारी होना चाहिए, ये सब बात बोलने में थोड़ा ठंडा पड़ गया वो। मैं बोला मैंने खुद पकड़ा था उसको, और हमें पुलिस को नहीं, वो सब बराबर है, हमने केस डाले में ना, बाद में रात को मालूम हुआ ये 107 डाल के उसको एकदम ठंडा बना दिया केस, फीका बनाया, जैसे कि बिरयानी में नमक नहीं तो उसकी हालत क्या है, ऐसी हालत कर दिया केस की। बाद में हम लोग अभी बाकायदा तंजीम से बाकायदा पुलिस कंप्लेन के रहे हमारे वरिष्ठ अधिकारी SP साहब को और DC कारवार को और सर्कल को, पूरा हमारे तंजीम की तरफ से आज कंप्लेन लॉज हुआ, आज हम प्रेस में नहीं, वही हमारा यही डिमांड है कि वो लड़का वहां आया कैसे, उसको कौन मुलाकात की थी उससे पहले। बाद में थर्ड नंबर ये था, उसको भेजा पोस्ट ने किसके मशवरे से, किसके लीडरशिप में वो काम किया था वहां के, और उसका पीछे उसका जो टेलीफोन है टाइप करो, ट्रस्ट करो, वो कौन कौन है रात से, कौन कौन उसके टच में थे, वो फोन में कौन कौन उसके साथ बात कर रहे। बाद में वहां DR पुलिस थी, वो लोग क्या कर रहे थे, हमने सुना है 10 पुलिस थे, 10 में 2 जने जागते हैं, पहरेदारी करते हैं, दो दो आदमी की ड्यूटी रहती है, वो पहरे वाले कहाँ गए, तो सरकार का इतना पैसा जा रहा है हमारा, पुलिस वहाँ पहरेदारी दे रहे, और यहाँ पे आके बोर्ड निकाला, अगर वो बोर्ड निकालता तो आज सुबह में भड़कल में हंगामा होता था, तो हमारे लोग मुस्लिम लोग किए बोल के पूरे एरिया मुस्लिम का है वो, तो अल्लाह की फजल करम से हम लोग वहाँ पहुंच गए, हम लोग पकड़ गए, और पुलिस लोग ऐसे ठंडा करें वो, इसको हमको ऊपर आना चाहिए, पूरी जानकारी होना चाहिए। मैंने ये माध्यम से ये पत्रकार तुम्हारे न्यूज चैनल से यही मैं कहना चाह रहा था, अगर ये आरोपी मिलेगा तो लास्ट में 2-3 घटना भी है यहाँ पे, आपको मालूम है बंदर रोड सेकंड क्रोध में एक देवस्थान में एक गोश्त रखा था 5 किलो, और हमारे मेन रोड में मलबार बेकरी पुरानी सामने उसके सामने कुछ हड्डियां रखी थी, और कारगेते में जो देवस्थान के मूर्ति चढ़ाई थी, और हर जगह पुलिस बस है, हर जगह पुलिस बस पहरा दे रहे। मलबार बेकरी के बाद अभी जाके देखो आज भी बस है उधर, तो गवर्नमेंट का कितना खर्चा है इसीलिए, अगर आरोपी मिलता तो मुजरिम मिलता तो ऐसा मामला बराबर हो जाता। इंशाल्लाह हमको उम्मीद है अगर पुलिस डिपार्टमेंट और प्रशासन बराबर काम करेंगे, उसके पीछे बराबर इंक्वायरी करेंगे, ये आरोपी मिल जाएगा तो ये 3-4 केस भी ओपन हो जाएगा इंशाल्लाह, ये हमको अल्लाह से उम्मीद है इंशाल्लाह। और हमारे लोग आज हमारे तंजीम लोग सब इसके पीछे है, हम लोग सब गवाह है, मैं खुद था वहाँ पे केस, मेरा भाई का बेटा था, हमारा नसीब खलीफा हमारा जनरल सेक्रेटरी स्पोर्ट था हमारे फेडरेशन का, वो भी अचानक वहाँ पे पहुंच गया, हम लोग सब वहाँ मौजूद थे, और इंशाल्लाह ये केस को हम उतना ईजी से नहीं छोड़ेंगे इंशाल्लाह। ये तो मामला और था, वो काटे निकालना वो हमारा मसला नहीं है, वो गवर्नमेंट का मसला है, प्रशासन का मामला है, नेशनल हाईवे का मसला, वो हमारा क्या मसला है वो? आप लोग उसको चलो दरो कुंडापुर में एक मंदिर को कैसे उठाया गया, हर उनका काम होकर हम खामखा हमको बीच में लाके हमारे को हिंदू भाइयों को हमको आपस में लड़ाई करे, वो हमारा मसला नहीं है, वो निकालो निकाल हमारा मसला, हमको क्या है, हमारा जो मुस्लिम का जो कंपाउंड है वहाँ पे बर्नी गौर का और हमारे SM दामोदी अब्दुलरहीम भाई का, वो कंपाउंड के सामने ये चीज़ आना नहीं चाहिए, अब वो कहाँ शिफ्ट करो उसका हमको कोई मतलब नहीं, यही हमारे ये थी, अभी हम भी यही हमारे प्रशासन से और डिपार्टमेंट से यही हम गुजारिश करते हैं, वो केस को बाकायदा इंक्वायरी करे, इनिस्टेशन करके उसको केस ओपन में आए, इंशाल्लाह आगे पूरा केस इंशाल्लाह इसमें मिल जाएगा, यही हमारे
हमारे गवर्नमेंट से हम यही अपील करते हैं, बस यही। बहरहाल वो पुलिस के होते हुए यहाँ पे जो जो पहरा दे रहे हैं पुलिस, तो उसके सब होते हुए ऐसे सब काम होते हैं, तो इसको अच्छा देश डिपार्टमेंट की बहुत बुरी बात है ना। इसलिए यही हम लोग रिक्वेस्ट कर रहे हैं कि हम लोग आपस में, हम हिंदू मुस्लिम सब मोहब्बत प्यार से हैं, ये हम कंटिन्यू करना चाहते हैं, बस यही हमारा पैगाम है तंजीम से। और इंशाल्लाह सबके साथ हम लोग मिलजुल करेंगे। ये छोटी मोटी घटना होते हैं तो आप लोगों में, आप टीवी माध्यम से हमारे भाइयों को सबको मैं यही अपील करता हूँ, आप भी रात के टाइम पर किसी को घूमने थोड़ा नजर रखिए। यही नहीं कि पुलिस करेंगे, तंजीम वाले करेंगे, आप लोग को सबकी जिम्मेदारी है इंशाल्लाह। ये भी मैं आपको ये इसमें पैगाम देना चाहता हूँ कि हर जगह रात को बंदर रोड में रहो, मेन रोड में रहो, किधर भी देवस्थान है या मस्जिद है, कोई आदमी आता जाता है, सब निगाह रहना, हम भी अटेंशन रहना चाहिए, वो आदमी कैसा करे वैसा करे वो सब देखना चाहिए। हम ये नहीं कि अपने मस्त भी अपने फैमिली को लेके गए शादी को, किसी को छोड़ने जा रहे हैं, आ रहे हैं जा रहे हैं, तो निगाह रखना चाहिए कौम की, गांव की और अपने मोहल्ले की फिक्र करना चाहिए। ये मेरे पास इवते विशेष ऐनला मरविन कट्टे बगे स्वल्प विशेष निर्णय निम्गे स्वल्प गोत्तागिदे। एक्चुअल घटना आगिदु मोन्नेगे कबड्डी टूर्नमेंट इत्तु कॉस्मोस कबड्डी टूर्नमेंट नल्लि नानु कूड इत्ते अल्लि, नानु ओन्नु गेस्ट प्लेयर आगि अल्लि आडिदिन। ಹೌದಾ? ಓಕೆ. ಅದು ಆದ ನಂತರ ನಾವು ಹೋಗಬೇಕಾದ್ರೆ ಮನೆ ಒಂದು ಗಂಟೆ ಲಗ್ಬೋದು, 12:30 ಒಂದು ಗಂಟೆ ಇದ್ರೆ ನಾನು ಅಲ್ಲಿಗೆ ಹೋಗಬೇಕಾದ್ರೆ ಒಬ್ಬ ಮರ್ವಿನ್ ಕಟ್ಟೆನಲ್ಲಿ ಬೋರ್ಡ್ ತಗೊಂಡು ಹಿಂಗೆ ಜಾಡ್ತಿದ್ದ. ಬೆಳಗ್ಗೆ ನಮ್ಮ ಗಾಡಿನಲ್ಲಿ ನಮ್ಮ ಅಣ್ಣ ಹುಡುಗಾಯ್ತು, ನಾನು ಇತ್ತು, ಮೂರ್ನಾಲ್ಕು ಜನ ನಮ್ಮ ಗಾಡಿ ನಿಲ್ಲಿತ್ತೆ. ನಾವು ಗಾಡಿ ನಿಲ್ಲಿಸಿದ್ದೆ ಅಲ್ಲಿ, ಗಾಡಿ ನಿಲ್ಲಿಸಿ ಕೂಡಲೇ ಇವ್ನು ಕಡೆಗೆ, ಅವ ಕಡೆಗೆ ಬಂದ ಕಡೆಗೆ ನೋಡಿ ಬುಲೆಟ್ ಇತ್ತು ಅಲ್ಲಿ, ಬುಲೆಟ್ ಗಾಡಿ ಇತ್ತು, ಮತ್ತು ಅವರು ಚಪ್ಪಲು ತಗೊಂಡು ಬಿಟ್ಟು ಅಲ್ಲಿ ಹೋಗಿದ್ದೆ. ಯಾಕೆ ಇಲ್ಲಿ ಬಂದಿದ್ದೆ ಅಂತ ಕೇಳಿದ್ದೆ ನಾನು. ಕಡೆ ಇಲ್ಲ, ಬೋರ್ಡ್ ಸ್ವಲ್ಪ ಬಿದ್ದಿದ್ದು, ನಾನು ಸರಿ ಮಾಡ್ಲಿಕ್ಕೆ ಬಂದಿದ್ದೆ ಅಂತ ಹೇಳಿದೆ. ಬೋರ್ಡ್ ಎಲ್ಲಿ ಬಿದ್ದಿದ್ದಿಲ್ಲ, ನೀವು ಆಡುತ್ತಿದ್ದಲ್ಲ ಅಂತ ಹೇಳಿದೆ ನಾನು. ಕಡೆಗೆ ಇಲ್ಲ ಇಲ್ಲ, ಹಂಗೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ನಮ್ಮ ಗೊತ್ತು ಜನ, ನಾವು ನಮ್ಮ ದೋಸ್ತ, ನಾವು ನಮ್ಮ ಕಾರ್ಗದಲ್ಲಿ ಇರ್ತಾವೆ. ಅವ್ರ ಹೆಸರು ಬಾಬು ಮಸ್ತಪ್ಪ ನಾಯಿಗ ಅಂತ, ಹುಳ್ಳಿ ಸಾಲಿನ ಮನೆಯವರು ಕಾರ್ಗದ್ದಿನಲ್ಲಿ. ನಾನು ಈ ಥರ ಯಾಕೆ ಇಂಥ ಕೆಲಸ ಮಾಡಿ, ನೀ ಯಾಕೆ, ನೀ ಯಾರಿಗೆ ನಿಮಗೆ ಕಳಿಸ್ಕೊಟ್ಟು ಯಾರು ಅಂತ ಕೇಳಿದೆ ನಾನು. ಕಡೆ ಏನಿಲ್ಲ, ನಾವು ಹಿಂಗೆ ಬಂದಿದ್ದೆ ಅಂತ ಹೇಳಿ. ಕಡೆಗೆ ಎಲ್ಲ ಗೊಬ್ಬೆ ಹಾಕಿದ್ರೆ ಅಂತ ಪೊಲೀಸ್ ಗಾಡಿ ಇತ್ತು ಅಲ್ಲಿ, ಅಲ್ಲಿ ಪೊಲೀಸ್ ಗಾಡಿ ಯಾರು ಒಬ್ಬನು ಪೊಲೀಸ್ ಇಲ್ಲ ಅಲ್ಲಿ. ಕಡೆ ನಾವು ಎಲ್ಲ ಕೂಗಿದ್ರೆ ಸ್ವಲ್ಪ ಆವಾಜ್ ಬಂದಂತೆ, ನಮ್ಮ ಆವಾಜ್ ನಿಮ್ಗೆ ಗೊತ್ತು ಉಂಟು, ಸ್ವಲ್ಪ ಧೋನಿ ಜಾಸ್ತಿ ಉಂಟು. ಆ ಆವಾಜ್ನಲ್ಲಿ ಅವರು ಪಾಪ ಹೊರಗೆ ಬಂತು ಪೊಲೀಸ್. ನಾನು ನೀನು ಡ್ಯೂಟಿನಲ್ಲಿ ಇಲ್ಲ, ನಮ್ಗೆ ಗೊತ್ತುಂಟು, 1-8 ಪೊಲೀಸ್ 10 ಪೊಲೀಸ್ ಇರ್ತೆ ಅಂತೆ ಒಂದು ಗಾಡಿನಲ್ಲಿ. ಆದರೆ 2 ಪೊಲೀಸ್ ಕಾಯಂ ಜಾಗ ಇರಬೇಕಂತ ಉಂಟು, ಅದು ಸೇಫ್ಟಿ, ಬಾಕಿ ಜನ ಮಲಗೋದು, ಅವ್ರ ರೂಟಿಂಗ್ ಉಂಟು. ಅದು ಯಾವಾಗ ಆ ಟೈಮ್ನಲ್ಲಿ ಯಾವ ಪೊಲೀಸ್, ನಾವು ಕೂಗ ನಂತರ ಎಲ್ಲ ಜನ ಬಂತು. ನಾನು ಇಮಿಡಿಯೇಟ್ ಆಗಿ ನಮ್ಮ PSI ಭರತ್ಗೆ ಫೋನ್ ಮಾಡಿದೆ, ನೋಡಿ ಹಿಂಗೆ ಹಿಂಗೆ ಘಟನೆ ಆಗಿದೆ, ನಾನು ಅಲ್ಲಿ ಸ್ಪಾಟ್ನಲ್ಲಿ ಇದ್ದೆ, ಮತ್ತೆ ನೀವು ಎಲ್ಲಿದ್ದೆ ಅಂತ. ನಾನು ಇಮಿಡಿಯೇಟ್ ನಾನು ಜನ ಕಳಿಸ್ಕೊಡ್ತೇನೆ ಅಂತ ಹೇಳಿದೆ, ನೀವು ಮತ್ತೆ ಹೋಗಬೇಡ ಅಂತ ಹೇಳಿ. ನಾನು ಅಲ್ಲಿ ನಾವೊಂದು ಜೀಪ್ ಕಳಿಸ್ಕೊಟ್ಟ, 2 ಜನ ಬೈಕ್ನಲ್ಲಿ ಪೊಲೀಸ್ ಬಂದ, ಆ ಕಡೆಗೆ ಹುಡುಗಾಗಿ ತಗೊಂಡು ಸೀದಾ ಟೇಷನ್ ತೊಗೊಂಡು. ಅದಾದ ನಂತರ ನಿಮಗೆ ಇದು ಇದ್ದುದು ವಿಷಯ ನಮ್ಮ ಹತ್ರ ಪ್ರೂಫ್ನು ಉಂಟು, ವಿಡಿಯೋನು ಉಂಟು, ಎಲ್ಲದು ಆರೋಪಿದು ಫೋಟೋ ಉಂಟು, ಎಲ್ಲ ಉಂಟು ಇಲ್ಲಿ, ಕಲರ್ ಫೋಟೋ ಉಂಟು, ಬುಲೆಟ್ ಗಾಡಿ ಉಂಟು. ಆ ಬುಲೆಟ್ ಗಾಡಿ ನಂಬರ್ K47U5138 K47U5138 ಬುಲೆಟ್ ಗಾಡಿ. ಮತ್ತು ಅವ್ರಿಗೆ ತಗೊಂಡು ಹೋದರು, ತಗೊಂಡು ಅಂದರೆ ನಾವು ಸ್ವಲ್ಪ ಸಮಾಧಾನದಲ್ಲೇ ಇರ್ತೀವಿ. ನಂತರ ನಾವು ಮತ್ತೆನಲ್ಲಿ, ನಾನು ಮತ್ತೆ ಅಲ್ಲಿ ಸ್ಟೇಷನ್ನಲ್ಲಿ ನಮ್ಮ ತಂದೆ ಡೆಲಿಗೇಷನ್ ಹೋಗಿದ್ದೆ ಮಾತಾಡಲಿಕ್ಕೆ. ಅವಾಗ ಹೇಳಿದ್ರು ನಮಗೆ ಸಿಪೆ ಹಿಡಿದು ಕೇಸ್ ಹಾಕಿದ್ವಿ, FIR ಮಾಡಿದೆ ಅಂತ. ನಾವೆಲ್ಲ ಖುಷಿ ಆಯಿತು, FIR ಮಾಡಬೇಕು. ನಾನು ಹೇಳಿದ್ರೆ ಈ ಘಟನೆಯಲ್ಲಿ ಅವರು ಇಷ್ಟಪ್ ತಗೊಳ್ಳಿಲ್ಲ ಆದರೆ ನಾಳೆಗೆ ಏನಾಗ್ತಿತ್ತು, ಮುಸ್ಲಿಂ ಜನ ಯಾರು ಮಾಡಿದೆ ಅಂತ ಮತ್ತೆ ಬರ್ತನಲ್ಲಿ ಒಂದು ಹಿಂದೂ ಮುಸ್ಲಿಂ ಗಲ್ಪೆ ಹಾಕೋದು ಅವಕಾಶ. ಹೌದಲ್ಲ, ನೀವು ಇದ್ರ ಮಾತು ನೋಡಿ, ಇದು ಬೈ ಚಾನ್ಸ್ ನಾವು ಹೋಗಲಿಲ್ಲ ಅಂತ ಬೋರ್ಡ್ ತಗೊಂಡ್ರೆ ಬುಲೆಟ್ ನಲ್ಲಿ ಹೀಗೆ ತಗೊಂಡು ಹೋಗ್ತಿದ್ದವ. ಕಡೆಗೆ ಬೆಳಗ್ಗೆ ಬರೋದು ಯಾರ ಮೇಲೆ ಆಲೋ, ನಾವೆಲ್ಲ ಸುತ್ತಮುತ್ತ ಮುಸ್ಲಿಂ ಜನ ಇರುತ್ತಾರೆ ಕಂಪ್ಲೀಟ್ ನಮ್ಮ ಏರಿಯಾದು. ಹಿಂಗೆ ಆಗ್ತಿತ್ತು, ನಮಗೆ ಭಾರಿ ಟೆನ್ಷನ್ ಇತ್ತು. ದೇವರು ನಮಗೆ ಅಲ್ಲಿ ಕಳಿಸ್ಕೊಟ್ಟು, ಓಕೆ, ಅದು ಒಂದು ಬಚಾವ್ ಇದ್ದು. ಕಡೆಗೆ ಪೊಲೀಸ್ ಈ ಸೆಕೆಂಡ್ ಸ್ಟೆಪ್ ನಡಿ, ಇದು ಅವ ಹೋಗಿದ ನಂತರ ಕಡೆ ನಾವು ಬೆಳಗ್ಗೆ ಮಧ್ಯಾಹ್ನದಲ್ಲಿ ಹೋಗಿದ್ದೆ ಪೊಲೀಸ್ ಸ್ಟೇಷನ್ನಲ್ಲಿ, ಸಿಪಿ ಹಿಡಿದ್ರು, ಪಕ್ಕದ ಕೇಸ್ ಹಾಕಿದ್ವಿ, ಹಾಕಿದ್ರು ಖುಷಿ ಆಯಿತು. ಅದ ನಂತರ ರಾತ್ರಿ ನಮ್ಗೆ ಗೊತ್ತಾಯಿತು ಇವರು ಪೊಲೀಸರು 107 ಹಾಕಿದೆ ಅಂತ, ಇವರು ಎಕ್ಸಾಮ್ ಚಪ್ಪೆ ಮಾಡಿಬಿಟ್ಟಾರೆ ಕೇಸ್ಗೆ. 107 ಸೆಕ್ಷನ್ಗೆ ಜಾಮೀನಾಗಿ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟ ರಾತ್ರಿಗೆ ಅಂತೆ. ಇದು ನೋಡಿ ನಮಗೆ ವಿಚಿತ್ರ ಇದು. ಹೀಗೆ ನಾವು ಪೊಲೀಸ್ ಅಧಿಕಾರಿ, ವರಿಷ್ಠ ಅಧಿಕಾರಿ SPಗೆ ಮತ್ತು ನಿಮ್ಮ ಮಾಧ್ಯಮ ಮೂಲಕನಲ್ಲಿ ಇದೇ ಹೇಳೋದು ಏನಂದರೆ, ಅವರು ಯಾಕೆ ಅಲ್ಲಿ ಬಂದಿದೆ ಫಸ್ಟ್ ನಮ್ಮದು ಪಾಯಿಂಟ್. ಅವ ಆರೋಪಿ ಬಾಬು ನಾಯ್ಕ್ ಯಾಕೆ ಅಲ್ಲಿ ಬಂದಿದ್ದು, ಅವನಿಗೆ ಯಾರು ಕಲಿಸ್ಕೊಟ್ಟದು ಸೆಕೆಂಡ್ ಪಾಯಿಂಟ್. ನಮಗೆ ಯಾರು ಕಲಿಸ್ಕೊಟ್ಟು ಯಾರು, ಅದು ಯಾರು ಒಬ್ಬ ಇರ್ಬೋದಲ್ಲ, ನೀವು ಸುಮ್ಮನೆ ಯಾರು ಅಲ್ಲಿ ಹೋಗೋದು. ಮತ್ತೆ ಇಲ್ಲಿ ಅವ್ರ ಮನೆ ಬ್ಯಾಕ್ ಸೈಡ್ನಲ್ಲಿ ಗೋಲ್ಪಳ್ಳಿ ಕೋರ್ಟ್ ಬ್ಯಾಕ್ ಸೈಡ್ ಆಗ್ತದೆ, ಇಲ್ಲಿ ಯಾಕೆ ಬಂದವ ರಾತ್ರಿ 1 ಗಂಟೆ ರಾತ್ರಿಗೆ. ಸೆಕೆಂಡ್ ಅಂದರೆ ಅವ್ರಿಗೆ ಕಲಿಸ್ಕೊಡು ಯಾರು, ಮತ್ತು ಅವರು ಇಲ್ಲಿ ಬರೋದು ಮನೆ ಯಾರಿಗೆ ಭೇಟಿಯಾಗಿ ಬಂದಿದ್ದಾರೆ, ಮತ್ತು ಅವ್ರದ್ದು ಮೊಬೈಲ್ ನಂಬರ್ ಟ್ರೆಸ್ಟ್ ಮಾಡಬೇಕು, ಆ ಮೂಮೆಂಟ್ನಲ್ಲಿ ಯಾರ್ಯಾರ ಜೊತೆ ಮಾತಾಡಿದ್ದಾರೆ, ಇದೆಲ್ಲ ಮಾಡಿದರೆ ನಮ್ಮ ಅಂದಾಜು ಇದು ಆರೋಪಿ ಕರೆಕ್ಟ್ ಸಿಗ್ಬೋದು ಅಂತದ್ದು. ಎರಡನೇ ನಮ್ಮದು ವಿಷಯದಿತ್ತು DR ಪೊಲೀಸ್ ಅಲ್ಲಿ ವೇನ್ ಇತ್ತು, ಇಡೀ ದಿವಸ ಅಲ್ಲಿ ವೇಟ್ ಪೊಲೀಸ್ ಕಾಯ್ತಾ ಇದ್ದ ಅಲ್ಲಿ DR ಪೊಲೀಸ್. ನಾನು ಈಗ ನಿಮ್ಮ ಹತ್ರ ಕೇಳಿದೆ, ಈ ಪೊಲೀಸ್ ಡ್ಯೂಟಿ ಮಾಡಿ ಏನು ಲಾಭ ಆಯ್ತು ಹೀಗೆ?
ಈಗ ನಾವು ಬರಬೇಕಾದ್ರೆ ಚೆನ್ನ ಒಂದು ಘಟನೆ ಆಗಿದೆ, ಘಟನೆ ಅಲ್ಲ ಅದು ಸ್ವಲ್ಪ, ಯಾರೋ ಒಬ್ಬ ಹೋಗಿ ಹೂವು ಹಾಕಿದೆ ಅಂತೆ, ಯಾರು ಹೇಳಿದೆ ಈಗ ನಮಗೆ ಹೂವು ಮತ್ತೆ ಒಂದು ಬಡಹಣಲ್ಲಿ ಇಟ್ಟು ಬಂದಿದೆ ಅಂತ. ಅರೆ ಇದೆಲ್ಲ ಪೊಲೀಸ್ ಇರಬೇಕಾದ್ರೆ ಪೊಲೀಸ್ ಸೇಫ್ಟಿ ಹೊಡೆಯಲ್ಲಿ ಎಲ್ಲ ಬಂದೋಬಸ್ತ್ ಮಾಡಿ ಇಟ್ಟು ಇದೆಲ್ಲ ಪೊಲೀಸ್ ಇದ್ದುದು ಏನು ಲಾಭ ಆಯಿತು ಇದು? ನಾವು ಕ್ವಶನ್ ಮಾಡ್ತೀವಿ ಈಗ ನಿಮಗೆ, ಈಗ ಡಿಪಾರ್ಟ್ಮೆಂಟ್ ಈ ತನಿಖೆ ಮಾಡಿದೆ ಅದ್ರ ಬಗ್ಗೆ. ಈ ಆರೋಪಿ ಅವ್ರ ಕೈನಲ್ಲಿ ಇತ್ತಲ್ಲ ಇದು ಫೋಟೋ ಉಂಟು ಎರಡು. ಮತ್ತೊಂದು ವಿಷಯ, ಇದೇ ಆರೋಪಿ ಇವ ಬಾಬು ನಮ್ಮ ದೋಸ್ತವ, ಆ ದಿವಸ ಇದು ಎಸ್ ಸಿ ಆಫೀಸ್ ಮೀಟಿಂಗ್ನಲ್ಲಿ ಈ ಮನುಷ್ಯನ ಉಂಟು, ಮೀಟಿಂಗ್ನಲ್ಲಿ ಹಾಜರಿ ಉಂಟು. ನೀವು ಬೇಕಾದ ಫೋಟೋ ನೋಡ್ಬೋದು, ಸೈಲನ್ನಲ್ಲಿ ನೋಡ್ಬೋದು, ಎಲ್ಲಿ ನೀವು ನೋಡಬೇಕು ಮಾಧ್ಯಮದಲ್ಲಿ. ಮತ್ತು ಕೆಲವು ಜನ ಕಿಣಿಮಿಣಿ ಆ ದಿವಸ ಎಲ್ಲ ಪ್ರೆಸ್ನಲ್ಲಿ ಅವರು ಶೂಟಿಂಗ್ ಮಾಡಿದ್ದಾರೆ, ಅದೆಲ್ಲ ಉಂಟದು. ಅವನ ಹಾಜರಿನಲ್ಲಿ ಇತ್ತ ಮನುಷ್ಯ, ಇವ ಲೀಡರ್ ಆಗಿ ಬಂದಿದೆ ಏನಾಗಿ ಬಂದ ನಮ್ಗೆ ಗೊತ್ತಿಲ್ಲ, ಬಟ್ ಮೀಟಿಂಗ್ನಲ್ಲಿ ಇದ್ದುದು ಹೌದು. ಈಗ ನಾವು ಕ್ವಶನ್ ಮಾಡೋದು ಅಷ್ಟೇ, ಇದ್ರ ಮೇಲೆ ತನಿಖೆ ಆಗಬೇಕು ಕಂಪ್ಲೀಟ್. ಅದಕ್ಕೆ ಪೊಲೀಸ್ ಒಂದು ಟೀಮ್ ಮಾಡಿ ಇದ್ಕ ಹಿಂಗೆ, ಇಲ್ಲಾದರೆ ನಾವು ಮತ್ತೆ ಹಿಂಗೆ ಅಷ್ಟು ಬಿಡುವುದಿಲ್ಲ. ನಾವು ಪೊಲೀಸ್ ತನಿಖೆ ಮತ್ತಿಂದ ಒಂದು ಇವತ್ತೇ ಕಂಪ್ಲೇಂಟ್ ಆಟ ಮಾಡ್ತೀವಿ. ನಾನು ಹೇಳಿದ ಮತ್ತೊಂದು ಮಾತಿಗೆ, ಇಂಥ ಆರೋಪಿ ಕೈನಲ್ಲಿ ಸಿಕ್ಕಿದಾಗೆ ಹಿಂಗೆ 1.7 ಹಾಕಿ ಬಿಟ್ಟಿದ್ರೆ, ಇದ್ರ ಮುಂಚೆ ಸುಮಾರು ಘಟನೆ ಆಗಿದೆ ನಿಮಗೆಲ್ಲ ಗೊತ್ತಿರ್ಬೋದು. ಮೇನ್ ರೋಡ್ನಲ್ಲಿ ಬಜಾಜ್ನಲ್ಲಿ ಅಲ್ಲಿ ಸೊನ್ನೆ ಕಟ್ಟೆ ಉಂಟಲ್ಲಿ ಮಲಬಾರ್ ಬೇಕರಿ ಎದುರಿಗೆ, ಅಲ್ಲಿ ಏನು ಹಡ್ಡೆ ಹಾಕಿದೆ, ಏನು ಮಾಸ ಹಾಕಿದೆ, ಏನು ಗಲಾಟೆ ಹಾಕಿದೆ, ಕಾಯಿ ಇವತ್ತೇನೋ ಬಸ್ ಉಂಟು ಡಿ ಆರ್ ಪೊಲೀಸ್. ಆಯ್ತಾ, ಬಂದೋ ರೋಡ್ ಸೆಕೆಂಡ್ ಕೊರೋದಲ್ಲಿ ಕೊಕ್ತಿನಲ್ಲಿ ಒಂದು ಸಣ್ಣ ದೇವಸ್ಥಾನ ಉಂಟು, ಅದನ್ನಲ್ಲಿ ಏನೋ 5 ಕೆಜಿ ಮಾಸ ಹಾಕಿದೆ ಅಂತ ಅದು ಒಂದು ಕಂಪ್ಲೇಂಟ್, ಅಲ್ಲಿ ಒಂದು ಬಸ್. ಆಯ್ತಾ, ಅದ ನಂತರ ಇಲ್ಲಿ ಹುಳ್ಳಿ ಚಾಲ್ನಲ್ಲಿ ಒಳಗೆ ಕೆಳಗೆ ಬಂದು ಮಂದಿರಿನಲ್ಲಿ ಅದು ಏನು ಮೂರ್ತಿ ಯಾರು ಕರ್ಕೊಂಡು ಹೋಗುದು ಅಂತ ಅದು ಒಂದು ದೊಡ್ಡ ವಿಷಯ ಆಗಿತ್ತು, ಅಲ್ಲಿ ಒಂದು ಬಸ್. ಇಂಥ ನಾಗಾಯ್ತ ಕಡೆ ಮತ್ತೆ ಲಿಸ್ಟ್ ಇಲ್ಲ, ಪೊಲೀಸ್ ಸ್ಟೇಷನ್ನಲ್ಲಿ ಲಿಸ್ಟ್ ಉಂಟು ಡಿಟೇಲ್ ಎಲ್ಲಿ ಎಲ್ಲಿ ಬಸ್ ಹಾಕಿದ್ದಾರೆ ಅಂತ. ಈಗ ಇಷ್ಟು ಖರ್ಚ ಯಾಕೆ ಇಲ್ಲ ಗೌರ್ಮೆಂಟ್ಗೆ, ಇಷ್ಟು ಬಸ್ ಹಾಕಿ? ಆರೋಪಿ ಇನ್ನೂ ಯಾರು ಹೇಳಲಿಲ್ಲ. ನಾನು ನೀಗ ಮಾದವ ಮಾಮೂಲಿಗೆ ಹಿಡಿದು ಅಷ್ಟೇ, ಈ ಆರೋಪಿಗೆ ಹಿಡಿದ್ರೆ ಎಲ್ಲ ಆರೋಪಿ ಬರ್ತಿದ್ರು. ಈಗ ಯಾರ್ಯಾವ ದೇವಸ್ಥಾನದಲ್ಲಿ ಯಾರು ಮಾಸ ಹಾಕಿದ್ದಾರೆ ಏನೇ ಅಂದರೆ, ಲಾಸ್ಟ್ ಟೈಮ್ ಒಂದು ರೆವೆನ್ಯೂ ಪಿ ಎಸ್ ಎಲ್ ನಡೆದಿತ್ತು, ಅವರು ಒಂದು ಪೋಲ್ ಓಪನ್ ಮಾಡಿದ್ದು ರೈಟಿನಲ್ಲಿ, ಐ ಜಿಗೆ ಡಿ ಐ ಜಿಗೆ ಕೊಟ್ಟಿದ್ದಾರೆ ಅವರು. ಅದು ಅರ್ಜಿ ಯಾರು ಬಕಳಗೆ ಗೂಡ ಅಂಗಡಿಗೆ ಕೊಟ್ಟಿದ್ದಲ್ಲ, ಡಿ ಐ ಜಿಗೆ ಐ ಜಿಗೆ ಕೊಟ್ಟಿದ್ದು ಎಲ್ಲ ಮುಚ್ಚಿಬಿಟ್ಟು ಅವರು. ಅದಕ್ಕೆ ಇನ್ಕ್ವೈರಿನೂ ಇಲ್ಲ, ಅವರು ಇನ್ನೂ ರಿಟೈರ್ ಆಗಲಿಲ್ಲ, ಇನ್ನು ಯಾವ ಊರಿನಲ್ಲಿ ಇದ್ದಾರೆ ಅವರು. ಇನ್ನು ಅವರಿಗೆ ತಗೊಂಡ್ರೆ ಮತ್ತೆ ಇನ್ನೂ ಓಪನ್ ಆಗ್ತದೆ ಕೇಸ್. ನಾವು ಅಷ್ಟೇ ಹಿಡಿದು, ನಮ್ಮ ಸಮಾಜ ವತಿಯಿಂದ ನಾವು ಒಂದೇ ಮಾತು ಹಿಡಿದು, ಕೇಸ್ ಓಪನ್ ಆಗಬೇಕು, ಯಾರು ಮಾಡಿದರೆ ಅವರಿಗೆ ಸಿಗ್ಬೇಕು. ಹಿಂಗೆ ಮಾಡಿ 1.7 ಬಿರಿಯಾನಿಗೆ ಉಪ್ಪು ಇಲ್ಲ ನಮ್ಮನೆ ಮಾಡಿದರೆ ಇದೆಲ್ಲ ಸರಿ ಇಲ್ಲ. ಇದು ಮಾಡಿದರೆ ಸರಿಯಾಗಿ ಮಾಡಬೇಕು. ನಾವು ಅದು ಈಗ ಎಸ್ ಪಿಗೆ ನಾವು ಮೆಮೊರಂಡಮ್ ಕೊಡ್ತೀವಿ, ಮತ್ತು ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಅದೇ ಇಷ್ಟೇ ಮಾತು ನಿಮಗೆ ಹೇಳಲಿಕ್ಕೆ ನಾವು ಇಲ್ಲಿ ಕರೆದಿದ್ವಿ. ಮತ್ತು ಇನ್ನೂ ಮತ್ತೆ ಭಟ್ಕನಲ್ಲಿ ಒಳ್ಳೆ ಶಾಂತಿನಲ್ಲಿ ಇದ್ದೀವಿ, ಇಂಥ ಶಾಂತಿನಲ್ಲಿ ಆಗಬೇಕು. ನಾವು ಯಾವ ಟೈಮ್ ಪೊಲೀಸ್ ಟೀಮ್ ಕರ್ತೀವಿ, ನಾವು ಹೋಗ್ತೀವಿ. ಈ ನಮ್ಮ ವಿಷಯ ಅಲ್ಲ ಇದು, ಇದು ಐ ಆರ್ ಬಿದ್ದು ನೆಕ್ಸ್ಟ್ ನಾವಿದ್ದು ವಿಷಯ ಅದು. ನಮಗೆ ಯಾಕೆ ಮತ್ತೆ ನಲ್ಲಿ ತಗೊಂಡು ನಮಗೆ ಹರೆಸ್ಟ್ ಮಾಡ್ತಾರೆ ಅವರು? ಇದು ಒಂದು ಕ್ವಶನ್ ನಮಗೆ. ಐ ಆರ್ ಬಿ ಉಂಟು, ನೆಕ್ಸ್ಟ್ ಲೈವೇ ಉಂಟು. ಮೊನ್ನೆ ಬೆಂಗಳೂರಿನಲ್ಲಿ ದೊಡ್ಡ ಮಂದಿರ ತೆಗೆದುಬಿಟ್ಟು ಅಂತ, ಎಷ್ಟು 55-60 ಕೋಟಿದು ಮಂದಿರ ಅಂತ, ಅದು ನಮ್ಮ ಪೇಪರ್ ನಾವು ಮರ್ತಿಬಿಟ್ಟು ಇವತ್ತೆ. ಅದನ್ನು ಕಾಪಿ ತೋರಿಸ್ಬೇಕಾಯ್ತು. ಬೆಂಗಳೂರಿನಲ್ಲಿ ಕೆ ಜಿ ಹಳ್ಳಿ ಯಾವುದು ಒಂದು ಏರಿಯಾನಲ್ಲಿ, ನಿಮಗೆ ಡೀಟೇಲ್ ಮತ್ತೆ ಅವ್ನು ಕೊಡ್ತೇನೆ ಯಾವ ಪೇಪರ್ನಲ್ಲಿ ಬಂದಿದೆ. ಇಷ್ಟಾದರೂ ಕೋಣಿ ನೋಡು, ಕುಂದಾಪುರ್ನಲ್ಲಿ ಮಧ್ಯಾಹ್ನದಲ್ಲಿ ಒಂದು ಮಂದಿರ ತಗೊಂಡು ಪಾಪ್ ಶೆಟ್ಟಿ ಅವರು ಒಂದು ಜಾಗ ಅಲ್ಲಿ ಕೊಟ್ಟು ಅದೊಂದು ಬಂದೋಬಸ್ತ್ ಮಾಡಿ, ಅದು ಎಲ್ಲೆಲ್ಲಿ ಮಾಡಲಿ. ಅದಕ್ಕೆ ನಾವು ಇದು ಮಾಡೋದಿಲ್ಲ, ಬಟ್ ಇದೆಲ್ಲ ಸರ್ಕಾರದ ಕೆಲಸ. ಇದು ಈ ಆಡಳಿತ ಯಾರು ಉಂಟು, ಅವರು ಎ ಸಿ ಉಂಟು, ಡಿ ಸಿ ಉಂಟು, ಅವರೆಲ್ಲ ಮಾಡೋದು ಕೆಲಸ. ಸುಮ್ಮನೆ ನಮಗೆ ಮತ್ತು ಹಿಂದೂ ಮುಸ್ಲಿಂ ನಾವೆಲ್ಲ ಒಳ್ಳೆ ಬಾಂಧವ್ಯದಲ್ಲಿ ಇದ್ದೀವಿ, ನಾವು ಈ ರೀತಿಯಲ್ಲಿ ಇಲ್ಲಿರ್ತೀವಿ. ಇಂಥ ಘಟನೆ ಮಾಡಿದ್ರೆ ನಾವು ಖಂಡಿಸ್ತೀವಿ, ಇದಕ್ಕೆ ನಾವು ಯಾವುದು ಇದಕ್ಕೆ ಬರೋಲ್ಲ. ಮತ್ತು ಇದು ಆ್ಯಕ್ಷನ್ ಆಗಲಿಲ್ಲ ಆದರೆ ಇದಕ್ಕೆ ನಾವು ಭರತ್ ಮತ್ತು ಆ್ಯಕ್ಷನ್ ತೊಗೊಳ್ಬೇಕಾಗತ್ತೆ ನಮ್ಮ ಸಮಾಜದಿಂದ. ಮತ್ತು ನಾವು ಮತ್ತೆ ಇದಕ್ಕೆ ಮುಂದೆ ಏನೇನು ಮಾಡಬೇಕು ನಮ್ಮ ಮತ್ತೆ ಜನಸಂಘಟನೆ ಹೇಳ್ತಾರೆ. ಓಕೆ, ಮೊನ್ನೆಗೆ ಆಗಲಿ ಶುಕ್ರವಾರ ರಾತ್ರಿಗೆ ಕಬಡ್ಡಿ ಟೂರ್ನಮೆಂಟ್ ಆದ ನಂತರ ನಾವು ಮನೆ ಹೋಗ್ಬೇಕಾದ್ರೆ ಇದು ಘಟನೆ ಆಗಿದೆ. ಅಭಿ ಸಿಲ್ಸಿಲೆ ಮೇ ಹಮೇ ಕುಚ್ ಔರ್ ಔರ್ ಜ್ಯಾದಾ ಕಹನಾ ನಹೀ ಹೈ. ಬಹರಹಾಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇ ಹಮಾರಿ ಗುಜಾರಿಶ್ ಹೈ, ಬಲ್ಕಿ ಗುಜಾರಿಶ್ ಹೈ, ಬಲ್ಕಿ ಹಮಾರಾ ಡಿಮಾಂಡ್ ಔರ್ ಹಮಾರಾ ಮುತಾಲ್ಬಾ ಯೇ ಹೈ ಕಿ ಇಸ್ ಜಗಹ ಪರ್ ಪೊಲೀಸ್ ವ್ಯಾನ್ ಕೆ ಹೋನೆ ಕೆ ಬಾವಜೂದ್ ಔರ್ ಪೊಲೀಸ್ ಅಹಲಕಾರ್ ಕೆ ಭೀ ಹೋನೆ ಕೆ ಬಾವಜೂದ್ ಜಿಸ್ ಜುರತ್ ಕೆ ಸಾತ್ ಆದಿ ರಾತ್ ಮೇ ವಹಾಂ ಪೆ ಆಕರ್ ಇಸ್ ಶರಾರತ್ ಸೆ ಯಹಾಂ ಕೆ ಮಾಹೋಲ್ ಕೋ ಜೋ ಯಹಾಂ ಕಾ ಜೋ ಪೀಸ್ಫುಲ್ ಮಾಹೋಲ್ ಹೈ ತೋ ಇಸ್ ಮಾಹೋಲ್ ಕೋ ಜೋ ಹೈ ಯಹಾಂ ಪೆ ಖರಾಬ್ ಕರ್ನೆ ಕಿ ಔರ್ ಹಮಾರೆ ಇಸ್ ಪುರಮ್ನ ಮಾಹೋಲ್ ಮೇ ಜಹರ್ ಘೋಲ್ನೆ ಕಿ ಜೋ ಕೋಶಿಶ್ ಕಿ ಗಈ ಹೈ ತೋ ಕಿನ್ ಅಫರಾದ್ ಕಾ ಜೋ ಹೈ ಕಿ ಶಹ ಪರ್ और उनके इशारे पर एक जैसे हमारी इनायतुल्ला साहब ने कहा एक कम्युनिटी को बदनाम करने के लिए और यहाँ के माहौल को बिगाड़ने के लिए जो कोशिश की गई है पसे पर्दा
बिहाइंड द स्क्रीन जो भी अपराध, तखरीब अनासिर इसमें मुलव्वस हैं, उन्हें बेनकाब किया जाए और इस साजिश का पर्दाफाश किया जाए। इसलिए कि हम सब जानते हैं कि भटकल बहुत ही पीसफुल और पुरमन है, और यहाँ के भटकल के सब रहने वाले सब लोग, चाहे उनका ताल्लुक जिस मजहब से हो, जिस कास्ट और बरादरी से हो, जिस समाज से हो, सब ये चाहते हैं हम लोग भाई भाईचारे के साथ, ब्रदरहुड के साथ और फिरकावाराना हम आहंगी के साथ हम इस भटकल में रहें और एकजुट होकर एक परिवार की तरह हम लोग यहाँ पर रहकर, अगर कुछ लोग, अगर कोई लोग इस सिलसिले में यहाँ के माहौल को ख़राब करके यहाँ के अच्छे इस माहौल में जहर घोलने की अगर कोशिश करते हैं तो उनको नाकाम बनाया जाए। इससे कि हम समझते हैं कि हिंदुस्तान में हिंदू और मुस्लिम का रिश्ता या खून का रिश्ता है, यह रूह और आत्मा का रिश्ता है, और मोहब्बत का दीप जलाने वाले लोग वो हम नफरत की आग को कभी बर्दाश्त नहीं कर सकते। हेट्रेड वाली आग को, नफरत वाली आग को हम कभी बर्दाश्त नहीं कर सकते। हमें यहाँ से भाईचारे के साथ रहना चाहिए। इसीलिए हमारा पुरजोर मुतालबा है, डिमांड है, जैसे हमारे इनातुल्लाह साहब ने कहा कि हम लोग इस सिलसिले में हमारा कंप्लेंट भी, हम डिपार्टमेंट को हम कंप्लेंट भी करेंगे कि इसके पीछे जो साजिश है और जो जहन इसके पीछे काम कर रहा है कि यहाँ के माहौल और हालात को ख़राब करें, तो उन उसका पर्दाफाश किया जाए, उनको सामने लाया जाए। बस आपका और एक बार बहुत बहुत शुक्रिया।